ಪವರ್ ಟಿವಿಯ ಎಲೆಕ್ಷನ್ ಸೆಂಟರ್ ಬಹಳ ಮಹತ್ವಾಕಾಂಕ್ಷೆಯ ಇದು ಬರೀ ಪವರ್ ಟಿವಿಯ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಅಲ್ಲ ಇದು ಪ್ರಜಾಪ್ರಭುತ್ವದ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಕಳೆದ ಹಲವು ದಿನಗಳಿಂದ ನಡೀತಾ ಇರುವಂತಹ ಕಾಲ್ ಮಾಡಿ ವೋಟ್ ಮಾಡಿ ಪವರ್ ಟಿವಿಯ ಈ ಅಭಿಯಾನಕ್ಕೆ ಅತ್ಯುತ್ತಮ ಸ್ಪಂದನೆ ಸಿಕ್ಕಿದೆ ಅದಕ್ಕೆ ಪವರ್ ಟಿವಿ ಎಲ್ಲ ವಿಧಾನಸಭಾ ಕ್ಷೇತ್ರದ ಮತದಾರರನ್ನ ಪ್ರೇಕ್ಷಕರನ್ನ ಈ ಸಂದರ್ಭದಲ್ಲಿ धन्यवाद अर्पिसुत्ते रोण क्षेत्र चुनाव पूर्व समीक्षे के भर्जरी रेस्पॉन्स रोण क्षेत्र कांग्रेस बीजेपी जेडीएस नडुवे त्रिकोण पैपोटी इदे अष्टे अल्ल ई बारी आम आदमी पक्षद अभ्यर्थी आनेकल दोड्डय्य अवर हेसरल्लू बहळ संख्येयल्लि मतदान आगता इदे हागागि अंतिमवागि यारिगे इल्लि मतदाररु मणे हाक्तारे अन्नोदु कादु नोडबेकागिदे मुंबरुव सार्वत्रिक विधानसभा चुनावणेयल्लि रोण विधानसभा क्षेत्र मतदाररु प्रज्ञावंत मतदाररु प्रज्ञा इवरु ज्यूस मत्तु आइसक्रीम शॉप रन मार्तारे तिंगळिगे 3 लक्ष संपादने मार्तारे नीवु शुरु माडबेका इवरिंद कलिबेका फ्रीडम आप अन्न ईगले डाउनलोड माडि प्रज्ञावंतिकेयिंद याव अभ्यर्थियन्न गेल्लुस्तारे अन्नोदु बहळ बहळ कुतूहल गरिगेदरिदे दृश्यद एडभागदल्लि एनु नोड्ता इद्दीरल्ल अवरु आनेकल दोड्डय्य आम आदमी पक्षदवरु इन्नु भारतीय जनता पक्षदवरु जे डी एसनवरु एल्लरू कूड तम्मदे आदंत प्रयत्नवन्न माड्ता इद्दारे आदरे ई बारी ओंदु होस संचलनवन्न सृष्टि माड्तार आनेकल दोड्डय्य अन्नुव ओंदु प्रश्ने अल्लि गरिगेदरिदे ईगागले दिल्ली मत्तु पंजाब नल्लि तम्मदे आदंत छापन मूडिसिरुवंत आम आदमी पक्ष कर्नाटकदल्लि अदु याव विधानसभा क्षेत्रदल्लि ओंदु गेलुवन्न काणबहुदु अदक्केनादरू ऋण साक्षी आगुत्ता गोत्तिल्ल वि डू नाट् नो सद्यद ट्रेंड हेंगिदे अन्नोदर बग्गे बहळ लेक्काचार कूड इदे ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ನೀಡುತ್ತಾರೆ ನನ್ನ ಸಹೋದ್ಯೋಗಿ ಪ್ರಣತ್ ಕಾಲ್ ಮಾಡಿ ವೋಟ್ ಮಾಡಿ ಅಭಿಯಾನಕ್ಕೆ ಈಗಾಗಲೇ ಕಳೆದ ಹಲವು ದಿನಗಳಿಂದ ಮತದಾರರು ಉತ್ತಮ ರೆಸ್ಪಾನ್ಸ್ ನೀಡುತ್ತಾ ಇದ್ದಾರೆ ರೋಣ ವಿಧಾನಸಭಾ ಕ್ಷೇತ್ರದಲ್ಲಿ ಸದ್ಯಕ್ಕೆ ಟ್ರೆಂಡ್ ಹೇಗಿದೆ ಯಾವ ರೀತಿ ಅಲೆ ಇದೆ ಮತದಾರರು ಏನು ಹೇಳಿ ಯಾವ ಅಭಿಪ್ರಾಯಗಳನ್ನು ಹೇಳಿ ತಮ್ಮ ನೆಚ್ಚಿನ ಅಭ್ಯರ್ಥಿಯನ್ನ ಅಥವಾ ಪಕ್ಷವನ್ನ ಆಯ್ಕೆ ಮಾಡಿಕೊಳ್ಳುತ್ತಾ ಇದ್ದಾರೆ ವಾಟ್ ಮೈಟ್ ಬಿ ದ ಕ್ರೈಟೀರಿಯಾ ಎಸ್ ಕುಡಿ ಗೋ ಅಹೆಡ್ ಎಸ್ ರಘವ್ ಸೂರ್ಯ ಇಲ್ಲಿ ರೋಣ ವಿಧಾನಸಭಾ ಕ್ಷೇತ್ರ ರಾಜ್ಯದ ಮತ್ತೊಂದು ಬಹಳ ಪ್ರತಿಷ್ಠಿತ ಕ್ಷೇತ್ರ ಕೂಡ ಈ ರೋಣ ಅನ್ನೋ ಹೆಸರನ್ನು ನಾವು ಸಿನಿಮಾಗಳಲ್ಲಿ ನೋಡಿದ್ವಿ ವಿಕ್ರಾಂತ್ ರೋಣ ಆ ರೋಣದಿಂದ ಬಂದಿರೋನು ಅಂದ್ರೆ ಆ ರೋಣ ಗ್ರಾಮದ ವಿಶೇಷವೇ ಅಥವಾ ರೋಣ ವಿಧಾನಸಭಾ ಕ್ಷೇತ್ರದ ವಿಶೇಷವೇ ಆ ರೀತಿಯಲ್ಲಿ ಇದೆ ಅಲ್ಲಿರುವಂತ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಅವರವರ ಮಟ್ಟಿಗೆ ಒಂದು ರೀತಿಯಲ್ಲಿ ಹೆಸರು ಮಾಡಿದಂತವರು ಅಭಿವೃದ್ಧಿ ಕೆಲಸ ಮಾಡಿದಂತವರು ಜೊತೆಗೆ ಕರೋನಾ ಸಮಯದಲ್ಲಿ ಅಲ್ಲಿನ ಜನರ ಜೊತೆಗೆ ಬಹಳ ಒಡನಾಟವನ್ನು ಹೊಂದಿದ್ದವರು ಹಾಗಾಗಿ ಇಲ್ಲಿನ ಮತಗಳು ಬಹಳ ಏನು ಒಂದೇ ಪಕ್ಷದ ಪರವಾಗಿ ಅಥವಾ ಒಂದೇ ವ್ಯಕ್ತಿಯ ಪರವಾಗಿ ವಿಭಜನೆ ಆಗಿಲ್ಲ ಅಂತ ನಮ್ಮ ಪವರ್ ಟಿವಿ ಈ ಸರ್ವೆ ಹೇಳ್ತಾ ಇದೆ ಯಾಕೆ ಅಂತಂದ್ರೆ ಇಲ್ಲಿ ಸ್ಪಷ್ಟವಾಗಿ ಒಬ್ಬರೇ ಮುನ್ನಡೆಯಲಿದ್ದಾರೆ ಅಂತ ಹೇಳೋದಕ್ಕೆ ಸಾಧ್ಯನಾ ಇಲ್ಲ ಬಿಜೆಪಿ ಮುನ್ನಡೆಯಲಿದೆ ಅಂತಂದ್ರೆ ನೆಕ್ಸ್ಟ್ ಕಾಲ್ ಕಾಂಗ್ರೆಸ್ ಗೆ ಬರುತ್ತೆ ಕಾಂಗ್ರೆಸ್ ಮುನ್ನಡೆಯಲಿದೆ ಅಂತ ಅನ್ನುವ ಸಂದರ್ಭದಲ್ಲಿ ಒಂದು ವಿಶೇಷ ಆಯ್ಕೆ ಅಚ್ಚರಿಯ ಆಯ್ಕೆ ಆ ವ್ಯಕ್ತಿಯ ಆಯ್ಕೆ ಅಚ್ಚರಿ ಅಲ್ಲ ಆ ಪಕ್ಷದ ಆಯ್ಕೆ ಅಚ್ಚರಿ ಆಮ್ ಆದ್ಮಿಯ ಅನೇಕ ದೊಡ್ಡಯ್ಯ ಅನೇಕಲ್ ದೊಡ್ಡಯ್ಯ ಅವರ ಹೆಸರು ಬಹಳ ಕೇಳ ಬರ್ತಾ ಇದೆ ಸೋ ಆಮ್ ಆದ್ಮಿ ಪಕ್ಷ ಈ ಕ್ಷೇತ್ರದಲ್ಲಿ ತನ್ನ ಪ್ರಾಬಲ್ಯವನ್ನ ಬಹಳ ಚೆನ್ನಾಗಿ ಊರಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಆಮ್ ಆದ್ಮಿ ಒಂದಿಷ್ಟು ಮತಗಳನ್ನು ಪಡೆದುಕೊಳ್ತಾ ಇದ್ರೆ ಬಿಜೆಪಿ ಕಾಂಗ್ರೆಸ್ ಕೂಡ ಅದೇ ರೀತಿ ಪೈಪೋಟಿ ಕೊಡ್ತಾ ಇದೆ ಸೋ ನೀವು ಈಗಾಗಲೇ ಹೇಳಿರೋ ಹಾಗೆ ಇಲ್ಲಿ ತ್ರಿಕೋನ ಸ್ಪರ್ಧೆ ಇದೆ ಯಾವ ಪಕ್ಷಕ್ಕೆ ಅಥವಾ ಯಾವ ಅಭ್ಯರ್ಥಿಗೆ ನೇರವಾಗಿ ಜಯ ಸಿಗುತ್ತೆ ಅಂತ ಹೇಳೋದು ಈ ಕ್ಷೇತ್ರದಲ್ಲಿ ಅಷ್ಟು ಸುಲಭ ಇಲ್ಲ ನೆಕ್ ಟು ನೆಕ್ ಫೈಟ್ ಇದೆ ಸೋ ರೋಣ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ವಿಚಾರ ಬರುತ್ತೆ ಇಲ್ಲಿ ಬಹುತೇಕವಾಗಿ ಹಿಂದೂ ಮುಸ್ಲಿಂ ಈ ವಿಚಾರವಾಗಿ ಅಥವಾ ಜಾತಿ ವಿಚಾರವಾಗಿ ಯಾವುದೇ ಓಟುಗಳು ಅಷ್ಟು ಡಿವೈಡ್ ಆದಂತ ಕಾಣ್ತಾ ಇಲ್ಲ ಸಂಪೂರ್ಣವಾಗಿ ವ್ಯಕ್ತಿಗತವಾಗಿ ಇಲ್ಲಿ ಚುನಾವಣೆ ನಡೀತಾ ಇದೆ ಮೂರು ಪಕ್ಷದ ಅಭ್ಯರ್ಥಿಗಳ ಹೆಸರು ಹೇಳಿ ಇಲ್ಲಿ ಬಹಳಷ್ಟು ಓಟುಗಳು ಬರ್ತಾ ಇದೆ ಆದರೆ ಆನೇಕಲ್ ದೊಡ್ಡಯ್ಯನವರ ಹೆಸರು ಬಹಳ ಜನ ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಿದ್ದಾರೆ ಸ್ವಂತ ಖರ್ಚಿನಲ್ಲಿ ಜೊತೆಗೆ ಒಂದಿಷ್ಟು ಹಗರಣಗಳನ್ನು ಬಯಲಿಗೆ ತರೋ ವಿಚಾರದಲ್ಲಿ ಅಥವಾ ತಪ್ಪು ಸರಿಗಳನ್ನು ಜನರಿಗೆ ತಿಳಿಸೋ ವಿಚಾರದಲ್ಲಿ ಕರೋನಾ ವಿಚಾರದಲ್ಲಿ ಕರೋನಾ ಸಂದರ್ಭದಲ್ಲಿ ಯಾವ ರೀತಿ ಜನರ ಜೊತೆ ಇದ್ದರು ಅವರಿಗೆ ಯಾವ ರೀತಿ ಸಹಾಯ ಮಾಡಿದ್ರು ಅನ್ನೋ ವಿಚಾರದಲ್ಲೂ ಕೂಡ ಇಲ್ಲಿ ಸಂಪೂರ್ಣವಾಗಿ ಮತಗಳು ಬರ್ತಾ ಇದೆ ಸೋ ರೋಣ ಮತ್ತಷ್ಟು ಕುತೂಹಲವನ್ನು ಕೆರಳಿಸಿದೆ ಮೂರು ಪಕ್ಷಗಳ ನಡುವೆ ಭರ್ಜರಿ ಪೈಪೋಟಿ ಇದೆ ಆದರೆ ಮೂರು ಪಕ್ಷಗಳು ಬಿಜೆಪಿ ಕಾಂಗ್ರೆಸ್ ಮತ್ತು ಇತ್ತೀಚೆಗೆ ರಾಷ್ಟ್ರೀಯ ಪಕ್ಷ ಅಂತ ಘೋಷಿಸಿಕೊಂಡಿರುವಂತಹ ಆಮ್ ಆದ್ಮಿಯ ನಡುವೆ ತ್ರಿಕೋನ ಸ್ಪರ್ಧೆ ಇದೆ ಸೋ ಮೂರು ರಾಷ್ಟ್ರೀಯ ಪಕ್ಷಗಳು ಇಲ್ಲಿ ಹುದ್ದೆಗಾಗಿ ಪೈಪೋಟಿಯನ್ನು ನೀಡ್ತಾ ಇದೆ ಯಾರಿಗೆ ಜಯ ಅನ್ನೋದನ್ನ ಕಾದು ನೋಡಬೇಕು ಕೂಡ ಕುತೂಹಲ ಇದೆ ರಾಘವ ಸೂರ್ಯ ಓಕೆ ರೋಣ ಮುಂದೆ ನೋಡೋಣ ಏನಾಗುತ್ತೆ ಅನ್ನುವ ಕುತೂಹಲ ಹಾಗೆ ಇರಲಿ ಥ್ಯಾಂಕ್ ಯು ಪ್ರಣತ್ ಇವರು ಜ್ಯೂಸ್ ಮತ್ತು ಐಸ್ ಕ್ರೀಮ್ ಶಾಪ್ ರನ್ ಮಾಡ್ತಾರೆ ತಿಂಗಳಿಗೆ 3 ಲಕ್ಷ ಸಂಪಾದನೆ ಮಾಡ್ತಾರೆ
ನೀವು ಶುರು ಮಾಡಬೇಕಾ, ಇವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.